ನೋಡಿ ಫ್ರೆಂಡ್ಸ್, ಇದು ನಾವು ತಂದಿದ್ದಂತಹ ಕುರಿ. ಇದು ಚಿಕ್ಕ ಮರಿ ತಂದಿದ್ವಿ, ಇವಾಗ 2 ಮರಿ ಹಾಕಿದೆ. 2 ಗಂಡು ಮರಿ, ತುಂಬ ಚೆನ್ನಾಗಿದೆ. ಕಲ್ಲರ್ ನೋಡಿ, ಕಣ್ಣು ನೋಡಿ. ಇದು ಹೆಣ್ಣು ನೋಡಿ. ಇದಕ್ಕೆ ನಾವು ಗಂಡು ಬಿಟ್ಟು ತೋರಿಸ್ತೀನಿ ನಾನು. ನೋಡಿ ಹೆಂಗಿದೆ ಮರಿಗಳು, ತುಂಬ ಚೆನ್ನಾಗಿ ಬಂದಿದೆ ಮರಿಗಳು. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಈ ಥರ ಆಗುತ್ತೆ ಅಂತ. ತುಂಬ ಚೆನ್ನಾಗಿದೆ. ಸೊ ಹ್ಯಾಪಿ. 2 ಗಂಡು ಮರಿ ಹಾಕಿದೆ. ಕಲ್ಲರ್ ನೋಡಿ ಹೆಂಗಿದೆಯೋ, ಕಲ್ಲರ್ ನೋಡಿ. ಇದು ಮೊದಲು ಹುಟ್ಟಿರೋದು, ಅದು ನೆಕ್ಸ್ಟ್ ಹುಟ್ಟಿರೋದು. ಮುತ್ತಿ ನೋಡಿ ಚೆನ್ನಾಗಿದೆ. ಮುತ್ತಿ ನೋಡಿ, ವಾವ್, ತುಂಬ ಕ್ಯೂಟಾಗಿ ಹುಟ್ಟಿದೆ ನೋಡಿ. ಇದು ಗಂಡು, ಬಿಟ್ಟಿದ್ದು ಗಂಡಿದು.